कंप्यूटर बेसिक्स प्लेलिस्ट के स्वागत सो इवत्तिन वीडियो दल्ली ना कंप्यूटर रिलेटेड क्वेश्चन डिस्कस ट्राई मोड़ा सो इदक्किंत मुंचिन वीडियो तुम्बा क्वेश्चन ना ऑलरेडी कवर मी सो नम टारगेट 1000 क्वेश्चन ऑन कंप्यूटर सो कंप्यूटर रिलेटेड 1000 प्रश्न ना प्लेलिस्ट अल्ली डिस्कस गोल इट्टिद्दीवि सो ऑलरेडी 100 क्वेश्चन कवर आगे सो ईच वीडियो 10 क्वेश्चन्स ना ब्यूटिफुल विथ एक्सप्लेनेशन ना कवर मोड़े ट्राई माता सो नहीं चैनल के सब्सक्राइब आगे सब्सक्राइब मोड़ी या कर्नाटक यदे कॉम्पिटेटिव एक्साम्स प्रश्न बरते सो आई एम 100% श्योर दैट 1000 प्रश्न प्राक्टिस 100 out of 100 मार्क्स पड़ीबू कर्नाटक ये कॉम्पिटेटिव एक्साम बरदू सो बेसिकली कंप्यूटर पार्टली ये प्रश्न कड़ी ना कवर ऐन नावे मटीरियल प्रोड्यूस प्रीवियस इयर क्वेश्चन पेपर्स के पी एस सीबू पी एस वायरलेस पी एस के एस आर पी एस टी एफ डी ए पी डी ओ सो डी आर पोलिस क्वेश्चन पेपर्स तकबिटो अदरल यो यहाँ पैटर्न फॉलो मारो सो अदन्न माइंडल नम टीम क्रिएट ब्यूटीफुल नोट्स मत ना को एक्सप्लेनेशन तुम्हारे यूजफुल आगते ओके सो इवत्तिन सेशन स्टार्ट ओके गाइस सो विच ऑफ द फॉलोइंग इज नॉट एंटीवायरस सॉफ्टवेयर सो इदरल्ली यावुदु एंटीवायरस सॉफ्टवेयर इल्ला सो इदु 2017 केस एग्जाम अल्ली केळिरोदु ओके सो मैक्फी देन ईपोर्ट देन एनएवी देन ओरेकल सो फर्स्ट प्रश्न के उत्तर ऑप्शन ए आगते सो मैक्फी देन व्हाट इज शॉर्टकट यूज्ड टू कट द इनफॉर्मेशन सो ऑन पेज अल्ली इरुवंत इनफॉर्मेशन ना कट माडोके यूज माडुवंत शॉर्टकट यावुदु सो कंट्रोल सी कंट्रोल एन कंट्रोल एक्स एंड कंट्रोल जेड अंत नालकिदे सो इदरल्ली नोडि गाइस ओके सो कंट्रोल सी अंतंद्रे कॉपी माडोक यूज माडुवंतद्दु कंट्रोल एन अंतंद्रे पवर पॉइंट प्रेजेंटेशन यूज माडुवाग होस प्रेजेंटेशन ना ओपन माडोक यूज माडुवंतद्दु कंट्रोल एन देन कंट्रोल जेड अंतंद्रे ओंदु माडिरुवंत ऑपरेशन ना इनवर्ट माडोके अथवा हिंदक्के बरोके इवाग नानु ई गीट हेळिदिनि सो इदु नानु हेळिबारदागित्तु आवाग नानु कंट्रोल जेड प्रेस माडिद्रे इदु वापस बरुत्ते सो ಈ ತರಹದ ಆಪರೇಷನ್ಸ್ ಇರುವಾಗ ಕಂಟ್ರೋಲ್ ಜೆಡ್ ನ ಯೂಸ್ ಮಾಡ್ತೀವಿ ಸೊ ಕಂಟ್ರೋಲ್ ಎಕ್ಸ್ ಅನ್ನೋದು ಇನ್ಫಾರ್ಮೇಷನ್ ನ ಕಟ್ ಮಾಡೋಕೆ ಸೊ ಕಟ್ ಮತ್ತೆ ಕಾಪಿ ಮಧ್ಯೆ ಏನು ಡಿಫರೆನ್ಸ್ ಇದೆ ಗೊತ್ತಾ ಸೊ ಇದೊಂದು ಪೇಜ್ ಇದೆ ಇಲ್ಲೊಂದು ಲೆಟರ್ ಇದೆ ಎ ಅಂತ ಅನ್ಕೊಳ್ಳಿ ಸೊ ಇಲ್ಲಿಯೂ ಕೂಡ ಪೇಜ್ ಇದೆ ಓಕೆ ಸೊ ಇಲ್ಲಿ 4 ಪೇಜ್ ಇದೆ ನಿಮ್ಮ ಹತ್ರ ಸೊ ಇಲ್ಲಿರೋ ಇನ್ಫಾರ್ಮೇಷನ್ ನ ನೀವು ಕಂಟ್ರೋಲ್ ಸಿ ಪ್ರೆಸ್ ಮಾಡಿ ಕಾಪಿ ಮಾಡಿ ಇಲ್ಲಿ ಬಂದ್ಬಿಟ್ಟು ಪೇಸ್ಟ್ ಮಾಡಿದ್ರೆ ಈ ತರ ಆಗುತ್ತೆ ಸೊ ಇದು ಕಂಟ್ರೋಲ್ ಸಿ ಗೆ ಅಪ್ಲೈ ಆಗುವಂತದ್ದು ಇದರಲ್ಲಿರೋ ಇನ್ಫರ್ಮೇಷನ್ ಇಲ್ಲಿ ಕೂಡ ಇರುತ್ತೆ ಅದರ ಇನ್ನೊಂದು ಕಾಪಿ ಇಲ್ಲಿ ಬರುತ್ತೆ ಬಟ್ ಇಲ್ಲಿರೋ ಇನ್ಫರ್ಮೇಷನ್ ಎ ಇದೆ ಅಂತ ಅನ್ಕೊಳ್ಳಿ ಅದಕ್ಕೆ ನೀವು ಏನು ಅಪ್ಲೈ ಮಾಡ್ತಿದ್ದೀರ ಕಂಟ್ರೋಲ್ ಎಕ್ಸ್ ಅಪ್ಲೈ ಮಾಡ್ತಿದ್ದೀರ ಆವಾಗ ಇವಾಗ ಹೇಗಾಗುತ್ತೆ ಇಲ್ಲಿ ಎ ಬರುತ್ತೆ ಬಟ್ ಇಲ್ಲಿರುವಂತ ಎ ಇರಲ್ಲ ಇಲ್ಲಿ ಆಯ್ತಾ ಸೋ ಇಲ್ಲಿರುವಂತ ಎ ಹೋಗುತ್ತೆ ಅಂದ್ರೆ ಇಲ್ಲಿಂದ ಕಟ್ ಆಗಿಬಿಟ್ಟು ಇಲ್ಲಿಗೆ ಬರುತ್ತೆ ಅಂತ ಸೋ ಇದರಲ್ಲಿ ಎರಡು ಕಡೆ ಇರುತ್ತೆ ಇದರಲ್ಲಿ ಕಟ್ ಆಗಿ ಬರುತ್ತೆ ಅಂದ್ರೆ ಒಂದು ಕಡೆ ಡೆಸ್ಟಿನೇಷನ್ ಮಾತ್ರ ಇರುತ್ತೆ सो इदनाद ऑपरेशन कट अंत करीती कॉपी अंत करीती सो आई होप निमगे अर्थ आगिदे कट मत्ते कॉपी मध्ये डिफरेंस सो ऑप्शन सी विल बी द राइट आंसर फॉर दिस वन ओके सो मुंदिन प्रश्ने होगोना द मेमोरी विच लूज द इनफॉर्मेशन स्टोर्ड इन इट ड्यू टू पवर फेल्यूर इज कॉल्ड एज सो ओंद मेमोरी अल्ली पवर फेल आदाग अथवा पवर आफ आदाग इनफॉर्मेशन कळेदु होगुत्तिद्रे आ तरहद मेमोरी न एन अंत करीती सो नॉन वोलेटाइल मेमरी वोलेटाइल मेमरी पर्मनेंट मेमरी देन टेंपरेरी मेमरी सो इदन्न एनंत करीतीवि वोलेटाइल मेमरी अंत करीतीवि एनकंद्रे पवर इद्दाग मात्र इरुत्ते पवर होद मेले इनफार्मेशन लूज आगतिद्रे अदन्न वोलेटाइल अंद्रे अळिसि होगुवंत मेमरी नॉन वोलेटाइल अंद्रे पर्मनेंट मेमरी लाइक हार्ड डिस्क इदरल्लि पवर इद्रूनु इनफार्मेशन इरुत्ते इरदे इद्रूनु इरुत्ते सो निम्म हत्र पेन ड्राइव इदे ಅದನ್ನ ನೀವು ಕನೆಕ್ಟ್ ಮಾಡಿದಾಗ ಕೂಡ ಅದರಲ್ಲಿರೋ ಇನ್ಫರ್ಮೇಷನ್ ಅದರಲ್ಲೇ ಇರುತ್ತೆ ನೀವು ಅದನ್ನ ತೆಗೆದುಬಿಟ್ಟು ಜೋಬಲ್ ಇಟ್ಕೊಂಡಾಗ ಕೂಡನು ಅದರಲ್ಲಿ ಇರುವಂತ ಇನ್ಫರ್ಮೇಷನ್ ಸೇಫ್ ಆಗಿ ಉಳಿಯುತ್ತೆ ಸೋ ಅದನ್ನ ನಾನ್ ವೋಲಟೈಲ್ ಮೆಮರಿ ಅಂತ ಕರೀತೀವಿ ಸೋ ನಾನ್ ವೋಲಟೈಲ್ ಅಂದ್ರೆ ಒಂದೇನೆ ಪರ್ಮನೆಂಟ್ ಅಂದ್ರೆ ಒಂದೇನೆ ಆಯ್ತಾ ಸೋ ಟೆಂಪರರಿ ಮೆಮರಿ ಆಕ್ಚುಲಿ ಆ ಸೂಟೇಬಲ್ ಅಲ್ಲ ಅದಕ್ಕೆ ವೋಲಟೈಲ್ ಮೆಮರಿ ಅನ್ನೋದು ತುಂಬಾನೇ ಜಾಸ್ತಿ ಮೀನಿಂಗ್ ಕೊಡುತ್ತೆ ಸೋ ವೋಲಟೈಲ್ ಮತ್ತೆ ಟೆಂಪರರಿ ಮಧ್ಯೆ ನಾವು ವೋಲಟೈಲ್ ನ ಚೂಸ್ ಮಾಡಬೇಕಾಗುತ್ತೆ ಅಂದ್ರೆ ಅಳಿಸಿ ಹೋಗುವಂತ ಒಂದು ಮೆಮರಿ ಅಂತ ಅರ್ಥ
ಓಕೆ, ನಾಲ್ಕನೇ ಪ್ರಶ್ನೆ ಹೋಗೋಣ. ರಾಮ್ ಸ್ಟ್ಯಾಂಡ್ಸ್ ಫಾರ್, ಸೊ ತುಂಬ ಈಸಿ ಕ್ವಶನ್ ಗೈಸ್. ರಾಮ್ ಸ್ಟ್ಯಾಂಡ್ಸ್ ಫಾರ್ ಇದನ್ನ ನೀವೇ ಕಮೆಂಟ್ಸ್ ಅಲ್ಲಿ ಆನ್ಸರ್ ಮಾಡಬೇಕು. ಸೊ ರೀಡ್ ಆಫ್ ಮೆಮೊರಿ, ರೀಡ್ ಓನ್ಲಿ ಮೆಮೊರಿ, ರಿಯಾಕ್ಟ್ ಮೆಮೊರಿ, ನನ್ ಆಫ್ ದಿ ಅಬೌವ್. ಸೊ ಈ ಪ್ರಶ್ನೆ ತುಂಬ ರಿಪೀಟ್ ಆಗಿರುವಂಥದ್ದು ಮತ್ತೆ ತುಂಬ ಈಸಿ ಕೂಡ ಇದೆ. ಸೊ ನೀವು ಜಸ್ಟ್ ಇದನ್ನ ಏನಾಗುತ್ತೆ ಇದಕ್ಕೆ ಆನ್ಸರ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಓಕೆ, ಸೊ ಫಿಫ್ತ್ ಒನ್, ವಾಟ್ ಈಸ್ ಡಿ ಎಂ ಎ ಇನ್ ಕಂಪ್ಯೂಟರ್ಸ್ ಮೆಮೊರಿ? ಸೊ ಡಿ ಎಂ ಎ ಅನ್ನೋದು ಏನಿದೆ ಕಂಪ್ಯೂಟರ್ಸ್ ನ ಮೆಮೊರಿಯಲ್ಲಿ? ಸೊ ಡೈರೆಕ್ಟ್ ಮೆಮೊರಿ ಅಡ್ಮಿನಿಸ್ಟ್ರೇಷನ್, ಡೈರೆಕ್ಟ್ ಮೆಮೊರಿ ಆಕ್ಸಸ್, ಡೂಡಲ್ ಮೆಮೊರಿ ಆಕ್ಸಸ್, ದೆನ್ ನನ್ ಆಫ್ ದಿ ಅಬೋವ್. ಸೊ ಡಿ ಎಂ ಎ ಅನ್ನೋದು ಒಂದು ಟೆಕ್ನಿಕ್ ಇದೆ ಗೈಸ್ ಮೆಮೊರಿಯನ್ನ ಆಕ್ಸೆಸ್ ಮಾಡ್ಕೊಳ್ಳೋಕೆ. ಸೊ ಅದನ್ನ ಡೈರೆಕ್ಟ್ ಮೆಮೊರಿ ಆಕ್ಸೆಸ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಕರೆಕ್ಟ್ ಆಗಿ ಇವಾಗ ಒಂದು ಅಡ್ರೆಸ್ ಇದೆ ಅಂತ ಅನ್ಕೊಳ್ಳಿ. ಸೊ ನೀವು ಕರೆಕ್ಟ್ ಆಗಿ ಹೇಳೋದಾದ್ರೆ, ಸೊ ಈ ತರಹದ ಮೆಮೊರಿ ಇದೆ ಅಂತ ಅನ್ಕೊಳ್ಳಿ ನಿಮ್ದು, ಇದರಲ್ಲಿ ಸ್ಪೇಸಸ್ ಇರುತ್ತೆ. ಸೊ ಒಂದ್ ಸ್ಲಾಟ್ ಒಂದೊಂದು ಬಿಟ್ ನ ಸ್ಟೋರ್ ಮಾಡ್ತಾ ಇರುತ್ತೆ ಆಯ್ತಾ. ಸೊ ಇದಕ್ಕೆ ಒಂದು ಅಡ್ರೆಸ್ ಇದೆ ಅಂತ ಅನ್ಕೊಳ್ಳಿ, 1021 ಇದೆ. ಸೊ ಇದ್ರ ಮುಂದಿನಕ್ಕೆ ಏನಿರುತ್ತೆ, 1022 ಇರುತ್ತೆ. ಇದಕ್ಕೇನಿರುತ್ತೆ, 1023 ಇರುತ್ತೆ. ಇದಕ್ಕೇನಿರುತ್ತೆ, 1024 ಇರುತ್ತೆ. ಸೊ ಈ ತರನಾಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಇವಾಗ ನಿಮ್ಮ ಹತ್ರ ಒಂದು ಕಂಟೆಂಟ್ ಇದೆ, ಲೆಟಸ್ ಎ ಅಲ್ಫಾಬೆಟ್ ಏನ ನೀವು ಸ್ಟೋರ್ ಮಾಡಬೇಕಾಗಿದೆ. ಸೊ ಅವಾಗ ಏನು ಮಾಡ್ತೀರಾ, ಈ ಕಂಪ್ಯೂಟರ್ಗೆ ಡೈರೆಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀರಾ, ಈ ಅಲ್ಫಾಬೆಟ್ ಏನ ಎಲ್ಲಿ ಮೂವ್ ಮಾಡಬೇಕು, 1021 ಅನ್ನೋ ಅಡ್ರೆಸ್ಗೆ ಮೂವ್ ಮಾಡು ಅಂತ ಹೇಳ್ತೀರಾ. ಸೊ ಇದನ್ನ ಡೈರೆಕ್ಟ್ ಮೆಮೊರಿ ಆಕ್ಸೆಸ್ ಅಂತ ಕರೆಯೋದು. ಸೊ ನೀವು ಡೈರೆಕ್ಟ್ ಅಡ್ರೆಸ್ನ ಸ್ಪೆಸಿಫೈ ಮಾಡ್ತೀರಾ, ಸೊ ಈ ಅಡ್ರೆಸ್ಸಲ್ಲಿ ನನಗೆ ಈ ಅಲ್ಫಾಬೆಟ್ ಬೇಕು, ದ್ಯಾಟ್ ಈಸ್ ಎ. ಸೊ ಈ ತರನಾದಂತಹ ಇನ್ಸ್ಟ್ರಕ್ಷನ್ಸ್ನ ನೀವು ಕಂಪ್ಯೂಟರ್ಗೆ ಕೊಡೋದನ್ನ ಡೈರೆಕ್ಟ್ ಮೆಮೊರಿ ಆಕ್ಸೆಸ್ ಟೆಕ್ನಿಕಿಂದ ಮಾತ್ರ ಕೊಡ್ಬೋದು ಆಯ್ತಾ. ಸೊ ಇದನ್ನೇ ಡೈರೆಕ್ಟ್ ಮೆಮೊರಿ ಆಕ್ಸೆಸ್ ಅಂತ ಕರೆಯೋದು ಕಂಪ್ಯೂಟರ್ಸ್ನಲ್ಲಿ. ಓಕೆ, ಸೊ ಆರನೇ ಪ್ರಶ್ನೆ, ವಿಚ್ ಆಫ್ ದ ಫಾಲೋವಿಂಗ್ ಈಸ್ ದ ಸ್ಟೋರೇಜ್ ಡಿವೈಸ್? ಸೊ ಇದರಲ್ಲಿ ಯಾವುದು ಸ್ಟೋರೇಜ್ ಡಿವೈಸ್ ಆಗಿದೆ? ಸೊ ಹಾರ್ಡ್ ಡಿಸ್ಕ್, ಫ್ಲಾಪಿ ಡಿಸ್ಕ್, ಪೆನ್ ಡ್ರೈವ್. ಸೊ ನಿಮ್ಗೆ ಗೊತ್ತು ಇವೆಲ್ಲವೂ ಸ್ಟೋರೇಜ್ ಡಿವೈಸ್ ಆಗಿದೆ. ಸೊ ಫ್ಲಾಪಿ ಡಿಸ್ಕ್ ಎಲ್ಲಕ್ಕಿಂತ ಕಮ್ಮಿ ಸ್ಟೋರ್ ಮಾಡುತ್ತೆ, ಆಮೇಲೆ ಪೆನ್ ಡ್ರೈವ್ ಅದಕ್ಕಿಂತ ಕಮ್ಮಿ ಮಾಡುತ್ತೆ, ಹಾರ್ಡ್ ಡಿಸ್ಕ್ ಎಲ್ಲಕ್ಕಿಂತ ಜಾಸ್ತಿ ಸ್ಟೋರ್ ಮಾಡೋದು. ಸೊ ಇದು ಇನ್ ಟರ್ಮ್ಸ್ ಆಫ್ ಟಿ ಬಿ ಸ್ಟೋರ್ ಮಾಡುತ್ತೆ, ಇದು ಇನ್ ಟರ್ಮ್ಸ್ ಆಫ್ ಜಿ ಬಿ, ಇದು ಇನ್ ಟರ್ಮ್ಸ್ ಆಫ್ ಎಂ ಬಿ ಸ್ಟೋರ್ ಮಾಡೋದು, ಅಥವಾ ಕೆ ಬಿ ಅಂತಲೂ ಹೇಳ್ಬೋದು. ಸೊ ಸರಿಯಾದಂಥ ಉತ್ತರ ಆಲ್ ಆಫ್ ದಿ ಅಬೌವ್ ಮೆನ್ಷನ್ಡ್ ಅಂತ ಆಗುತ್ತೆ ಆರನೇ ಪ್ರಶ್ನೆಗೆ. ಓಕೆ, ಸೊ ಏಳನೇ ಪ್ರಶ್ನೆ, ಅ ನಾರ್ಮಲ್ ಸಿ ಡಿ ರಾಮ್ ಯೂಸ್ವಲಿ ಕ್ಯಾನ್ ಸ್ಟೋರ್ ಅಪ್ ಟು ಡ್ಯಾಶ್ ಡೇಟಾ. ಸೊ ಇದು ಕೂಡ 2017 ಅಲ್ಲೇ ಕೇಳಿರುವಂತಹ, ಕೆ ಪಿ ಎಸ್ ಅಲ್ಲಿ ಕೇಳಿರುವಂತಹ ಪ್ರಶ್ನೆ ಗೈಸ್, ತುಂಬಾ ಇಂಪಾರ್ಟೆಂಟು, ಇದನ್ನ ನೆನ್ಪಿಟ್ಕೊಳ್ಳೇಬೇಕು ನೀವು. ಓಕೆ, ಸೊ ತುಂಬಾ ರಿಪೀಟೆಡ್ ಆಗಿ ಕೇಳ್ತಾರೆ ಈ ತರ ಅಂತ ಪ್ರಶ್ನೆಗಳನ್ನ. ಸೊ ಆಪ್ಷನ್ ಎ 680 bytes, ಆಪ್ಷನ್ ಬಿ 690 bytes, ಆಪ್ಷನ್ ಸಿ 660 bytes, ಆಪ್ಷನ್ ಡಿ 650 bytes. ಸೊ ಏಳನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಆಗುತ್ತೆ, 680 bytes. ಸೊ ಒಂದು ಸಿ ಡಿ ರಾಮ್ ಅಲ್ಲಿ 680 bytes ನಾವು ಸ್ಟೋರ್ ಮಾಡಬಹುದು ಯೂಸ್ವಲಿ. ಸೊ ಎಂಟನೇ ಪ್ರಶ್ನೆ, ಎಂ ಐ ಎಸ್ ಈಸ್ ಡಿಸೈನ್ ಟು ಪ್ರೊವೈಡ್ ಇನ್ಫಾರ್ಮೇಶನ್ ನೀಡೆಡ್ ಫಾರ್ ಎಫೆಕ್ಟಿವ್ ಡಿಸಿಷನ್ ಮೇಕಿಂಗ್ ಬೈ. ಸೊ ಎಂ ಐ ಎಸ್ ನ ಯಾರು ರೆಡಿ ಮಾಡ್ತಾರೆ ಅಥವಾ ಇನ್ಫಾರ್ಮೇಶನ್ ಡಿಸೈನ್ ಯಾರು ಮಾಡ್ತಾರೆ ಅಂತ, ಸೊ ಫೋರ್ಮ್ಯಾನ್, ವರ್ಕರ್ಸ್, ಮ್ಯಾನೇಜರ್ಸ್ ಅಂಡ್ ಕನ್ಸೂಮರ್ಸ್. ಸೊ ಎಂ ಐ ಎಸ್ ನ ಡಿಸೈನ್ ಮಾಡೋದು ಗೈಸ್ ಮ್ಯಾನೇಜರ್ಸ್ ಡಿಸೈನ್ ಮಾಡ್ತಾರೆ. ಸೊ ಇಟ್ ಈಸ್ ಡಿಸೈನ್ ಟು ಪ್ರೊವೈಡ್ ಇನ್ಫಾರ್ಮೇಶನ್ ನೀಡೆಡ್ ಫಾರ್ ಎಫೆಕ್ಟಿವ್ ಡಿಸಿಷನ್ ಮೇಕಿಂಗ್. ಸೊ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡೋದು ಜನರಲಿ ಮ್ಯಾನೇಜರ್ಸ್ ಮಾಡ್ತಾರೆ. ಸೊ ಮ್ಯಾನೇಜಿಂಗ್ ಕೆಲಸ ಇರುತ್ತೆ ಅದು. ಸೊ ಎಂ ಐ ಎಸ್ ನ ಒಂದು ಕಂಪ್ಯೂಟರ್ ಡಿಸೈನ್ ಮಾಡ್ಬೇಕಂದ್ರೆ ಮ್ಯಾನೇಜರಿಯಲ್ ಟೀಮ್ಸ್ ಡಿಸೈನ್ ಮಾಡುತ್ತೆ. ಓಕೆ, ಸೊ ಆಪ್ಷನ್ ಸಿ ದ ರೈಟ್ ಆನ್ಸರ್. ಓಕೆ, ಸೊ ಲಾಸ್ಟ್ ಬಟ್ ಸೆಕೆಂಡ್ ಕ್ವಶನ್, ದಟ್ ಈಸ್ ವಾಟ್ ಈಸ್ ಬಿ ಸಿ ಡಿ ಇನ್ ಕಂಪ್ಯೂಟರ್ಸ್. ಸೊ ಕಂಪ್ಯೂಟರ್ಸ್ನಲ್ಲಿ ಬಿ ಸಿ ಡಿನ ಅರ್ಥ ಏನು ಅಂತ ಕೇಳ್ತಾರೆ. ಸೊ ಇದನ್ನ ವೈರ್ಲೆಸ್ ಪಿ ಎಸ್ ಐ 2016 ಅಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಓಕೆ, ಸೊ ಆಪ್ಷನ್ ಎ ಬೈನರಿ ಕೋಡೆಡ್ ಡೆಸಿಮಲ್, ಆಪ್ಷನ್ ಬಿ ಬಿಟ್ ಕೋಡೆಡ್ ಡೆಸಿಮಲ್, ಆಪ್ಷನ್ ಸಿ ಬಿಟ್ ಕೋಡೆಡ್ ಡಿಜಿಟ್, ಅಂಡ್ ಆಪ್ಷನ್ ಡಿ ನನ್ ಆಫ್ ದಿ ಅಬೋ ಅಂತ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಆಗುತ್ತೆ ಗೈಸ್, ಬೈನರಿ ಕೋಡೆಡ್ ಡೆಸಿಮಲ್. ಸೊ ಬಿ ಸಿ ಡಿ ನಂಬರ್ ಸಿಸ್ಟಮ್ ಅಂತ ನಾವು ಆಲ್ರೆಡಿ ವೈರ್ಲೆಸ್ ಪಿ ಎಸ್ ಐ ಪ್ಲೇಲಿಸ್ಟ್ ಅನ್ನ ಹೇಳುವಾಗ ನೋಡಿದ್ದೀರಾ. ಸೊ ಬೈನರಿ ಟು ಡೆಸಿಮಲ್, ಡೆಸಿಮಲ್ ಟು ಬೈನರಿ, ಈ ತರಹದ ತುಂಬ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ 85 ವೀಡಿಯೋಸ್ ಇದೆ ವೈರ್ಲೆಸ್ ಪಿ ಎಸ್ ಐ ಸಂಬಂಧಪಟ್ಟಿರುವಂಥದ್ದು ಎಲೆಕ್ಟ್ರಾನಿಕ್ ಸಿಲೆಬಸ್ಗೆ ಪರ್ಟಿಕ್ಯುಲರ್ ಆಗಿ. ಸೊ ಅದರಲ್ಲಿ ತುಂಬಾ 100% ಸಿಲೆಬಸ್ ನಾವು ಎಲೆಕ್ಟ್ರಾನಿಕ್ಸಲ್ಲಿ ಕವರ್ ಮಾಡಿದ್ದೀವಿ. ಸೊ ನೀವು ಪ್ಲೇಲಿಸ್ಟ್ ನೋಡಿಲ್ಲ ಅಂದರೆ ಚೆಕ್ ಮಾಡಿ ವೀಡಿಯೋದಲ್ಲಿ, ಅದಕ್ಕೆ ರಿಲೇಟೆಡ್ ವೀಡಿಯೋಸ್ ನಿಮಗೆ ಶ್ಯೂರ್ ಆಗಿ ಸಿಗುತ್ತೆ. ಓಕೆ, ಸೊ ಹತ್ತನೇ ಪ್ರಶ್ನೆ, ಆ್ಯಸ್ ಯೂಶುವಲ್ ವ್ಯೂವರ್ಸಿಗೆ ಬಿಟ್ಟಿರುವಂಥ ಪ್ರಶ್ನೆ ಇದು. ಸೊ ಇದಕ್ಕೆ ಆನ್ಸರ್ ಮಾಡ್ಬೇಕು ಗೈಸ್ ನೀವು. ಸೊ ದ ನಂಬರ್ ಸಿಸ್ಟಮ್ ಯೂಸ್ಡ್ ಬೈ ದ ಕಂಪ್ಯೂಟರ್ಸ್ ಫಾರ್ ದೇರ್ ಇಂಟರ್ನಲ್ ಆಪರೇಷನ್ಸ್ ಈಸ್.
ಸೊ ಕಂಪ್ಯೂಟರ್ಗಳ ಇಂಟರ್ನಲ್ ಆಪರೇಷನ್ಸ್ನ ಪರ್ಫಾರ್ಮ್ ಮಾಡುವಾಗ ಯಾವ ನಂಬರ್ ಸಿಸ್ಟಮ್ನ ಯೂಸ್ ಮಾಡ್ತವೆ ಅಂತ. ಸೊ ಡೆಸಿಮಲ್ ನಂಬರ್ ಸಿಸ್ಟಮ್, ಬೈನರಿ ನಂಬರ್ ಸಿಸ್ಟಮ್, ಹೆಕ್ಸಾಡೆಸಿಮಲ್ ನಂಬರ್ ಸಿಸ್ಟಮ್ ಆ್ಯಂಡ್ ಆಕ್ಟಲ್ ನಂಬರ್ ಸಿಸ್ಟಮ್ ಅಂತ ನಾಲ್ಕು ಆಪ್ಷನ್ಸ್ ಇದೆ. ಸೊ ಇದರಲ್ಲಿ ಯಾವ ಆಪ್ಷನ್ ಸರಿಯಾಗುತ್ತೆ ಅಂತ ನೀವು ಐಡೆಂಟಿಫೈ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಸೊ ಸರಿಯಾದಂಥ ಆನ್ಸರ್ನ ನಾವು ಪಿನ್ ಮಾಡ್ತೀವಿ, ಸೊ ದ್ಯಾಟ್ ಯಾರಾದರೂ ಹೊಸದಾಗಿ ಕಮೆಂಟಿಗೆ ಬಂದರೆ ಸೊ ಅವರು ಕರೆಕ್ಟ್ ಆಗಿರುವಂಥ ಆನ್ಸರ್ನ ನೋಡ್ಬೋದು. ಓಕೆ, ಸೊ ಇದಾಗಿತ್ತು ಗೈಸ್ ಇವತ್ತಿನ ಸೆಷನ್. ಸೊ ಇದರಲ್ಲಿ ಕಂಪ್ಯೂಟರ್ ರಿಲೇಟೆಡ್ ಅಂತ ಒಂದು ಟಾಪ್ 10 ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡ್ತೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಇನ್ನು ಟಾಪ್ 10 ಕ್ವೆಶನ್ಸ್ನ ಡಿಸ್ಕಸ್ ಮಾಡೋಣ. ಪ್ರೀವಿಯಸ್ ಆಗಿರುವಂಥ ಕ್ವೆಶನ್ ಪೇಪರ್ಸಿಂದ ಚೂಸ್ ಮಾಡಿರೋದು. ಸೊ ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಕ್ಕಂದರೆ ಈ ಥರದಂಥ ವೀಡಿಯೋಸ್ನ ನಾವು ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಥ್ಯಾಂಕ್ ಯು ಗೈಸ್, ಥ್ಯಾಂಕ್ಸ್ ಫಾರ್ ವಾಚಿಂಗ್, ಸೀ ಯು ಇನ್ ದ ನೆಕ್ಸ್ಟ್ ಒನ್.